ನಮಸ್ತೆ. ಇವತ್ತು 6ನೇ ದಿನ. ನಿನ್ನೆ ನಿಮಗೆ ಸ್ಟೀಮ್ ತೊಗೊಳೋದು ಹೇಗೆ ಅಂತ ಹೇಳಿಕೊಟ್ಟೆ. ಆ ಸ್ಟೀಮ್ ತೊಗೊಳೋದ್ರಿಂದ ಗಂಟಲಿರೋ ಕಂಜೆಷನ್ಸು, ಆಮೇಲೆ ಲಂಗ್ಸಲ್ಲಿರೋ ಕಂಜೆಷನ್ಸ್ ಎಲ್ಲ ಹೋಗುತ್ತೆ ಅನ್ನೋದನ್ನು ಹೇಳಿಕೊಟ್ಟೆ. ಇವತ್ತು ಅದೇ ರೀತಿ ಒಂದು ಕಷಾಯ ಹೇಳ್ಕೊಡ್ತೀನಿ. ಅದನ್ನು ನೀವು ಮನೆಯಲ್ಲಿ ಪ್ರತಿದಿನ 2 ಸಲ ಮಾಡ್ಕೊಂಡು ಕುಡೀರಿ, ಬೆಳಗ್ಗೆ ಮತ್ತು ರಾತ್ರಿ. ಬೇಕಾಗಿರೋದು ಏನಪ್ಪ ಅಂದರೆ ಪ್ರಪೋರ್ಷನ್ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಹೇಗೆ ಬೇಕಾಗಿ ಮಾಡ್ಕೊಳ್ಳಿ. 5 ಸ್ಪೂನ್ ಕೊತ್ತಂಬರಿ ಬೀಜ, 5 ಸ್ಪೂನು ಜೀರಿಗೆ, 1 ಸ್ಪೂನು ಮೆಂತ್ಯ, 2 ಸ್ಪೂನು ಕಾಳುಮೆಣಸು ಅಂದರೆ ಪೆಪ್ಪರು, 1 ಸ್ಪೂನು ಓಂಕಾಳು ಅಜ್ವಾಯಿನು, 1 ಸ್ಪೂನು ಸೋಂಪು, 2 ಲವಂಗ, 1 ಏಲಕ್ಕಿ, ಇಷ್ಟು ಚೂರು ಚಕ್ಕೆ, 3 ಬಾಣಲಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಹುರಿಯೋದು ಬೇಡ, ಬಿಸಿ ಆದರೆ ಸಾಕು. ಬಿಸಿ ಆದಮೇಲೆ ಅದನ್ನು ಪುಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಅದನ್ನು ಪುಡಿ ಮಾಡಿಕೊಂಡು ಇಟ್ಕೊಳ್ಳಿ. 1 ಲೋಟ ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಪುಡಿ ಹಾಕಿಬಿಟ್ಟು ಕುದಿಸೋಕ್ಕಿಡುವಾಗ 1 ಚಿಟಿಕೆ ಅರಿಶಿನ, ಒಂದಿಷ್ಟು ಶುಂಠಿ ಹಾಕ್ಬಿಟ್ಟು ಕುದಿಸ್ಕೊಂಡು ಕುಡೀರಿ. ನಿಮಗೆ ಬೇಕಾದರೆ ನಿಮ್ಮಲ್ಲಿ ಅವೈಲಬಿಲಿಟಿ ಇದ್ದರೆ, ಸಿಕ್ಕಿದರೆ ಅದ್ರ ಜೊತೆಗೆ ದೊಡ್ಡಪತ್ರೆ ಹಾಕ್ಬೋದು, ವೀಳ್ಯದೆಲೆ ಹಾಕ್ಬೋದು, ತುಳಸಿ ಹಾಕ್ಬೋದು. ಆಮೇಲೆ ನಿಮಗೆ ಪಾರಿಜಾತ ಗಿಡ ಇದ್ದರೆ ಅದ್ರದ್ದು ಎಲೆ ಹಾಕ್ಕೊಂಡು ಕುದಿಸ್ಕೊಂಡು ಮಾಡ್ಕೋಬೋದು. ಆಮೇಲೆ ಅದಕ್ಕೆ ನೀವು ಅಮೃತ ಬಳ್ಳಿ ಹಾಕ್ಕೋಬೋದು. ಏನು ಬೇಕಾದ್ರೆ ಹಾಕ್ಕೊಳ್ಳಿ. ಏನೂ ಇಲ್ಲ ಅಂತಂದರೆ ಇದನ್ನು ಹಾಕ್ಕೊಂಡು ಕುಡೀರಿ. ಪುಡಿ ಮಾಡ್ಕೊಳ್ಳೋಕ್ಕೂ ಕೂಡ ನಿಮ್ಮಲ್ಲಿ ಏನೂ ಅವೈಲಬಿಲಿಟಿ ಇಲ್ಲ, ನಿಮ್ಮಲ್ಲಿ ಸಿಕ್ಕಲ್ಲ, ಇಲ್ಲ ಅಂತ ಅಂದರೆ ಕೊತ್ತಂಬರಿ ಬೀಜ, ಜೀರಿಗೆ ಅಂತೂ ಇದ್ದೇ ಇರುತ್ತೆ, ಕಾಳು ಮೆಣಸು ಇದ್ದೇ ಇರುತ್ತೆ. ಅದನ್ನು ಹಾಕ್ಕೊಂಡು ಕುದಿಸ್ಕೊಂಡು ಪುಡಿ ಮಾಡಿಕೊಂಡು ಅದಕ್ಕೆ ಶುಂಠಿ ಎಲ್ಲ ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಕುಡಿಬೋದು. ಕುಡಿದಾಗ ಅದಕ್ಕೆ ಸ್ವೀಟ್ ಬೇಕನ್ಸಿದ್ರೆ ನಿಮಗೆ ಕೆಂಪು ಕಲ್ ಸಕ್ಕರೆ ಹಾಕ್ಕೊಳ್ಳಿ, ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ತಣ್ಣಗೆ ಕುಡಿದ್ರೆ ಜೇನುತುಪ್ಪ ಹಾಕ್ಕೋಬೋದು. ಬಿಸಿ ಜೇನುತುಪ್ಪ ಹಾಕ್ಕೊಳ್ಳೋಕೆ ಹೋಗಬೇಡಿ. ಸಕ್ಕರೆ ಮಾತ್ರ ಅದಕ್ಕೆ ಹಾಕಬೇಡಿ. ರಾತ್ರಿ ಮಲ್ಕೋಬೇಕಾದ್ರೆ ಒಂದ್ಸಲಿ ಕುಡೀರಿ, ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ಸಲಿ ಕುಡೀರಿ. ನಿಮಗೆ ಗಂಟಲಿರೋ ಕಂಜೆಷನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ, ಕಫ ಕಡಿಮೆ ಆಗ್ತಾ ಹೋಗುತ್ತೆ, ಲಂಗ್ಸು ನಿಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ, ಮೈಕೈ ನೋವು ಕಡಿಮೆ ಆಗುತ್ತೆ, ಜ್ವರ ಬಂದರೆ ಜ್ವರ ಅದರಲ್ಲಿ ಕಡಿಮೆ ಆಗುತ್ತೆ. ಸೊ ನಿಮಗೆ ಗ್ಯಾಸ್ ಇದ್ದರೆ ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ನಮ್ಮದು ದಿನ ಮನೆಯಲ್ಲಿ ಮಾಡ್ಕೊಳ್ಳೋ ಮೆಡಿಸಿನ್ನಲ್ಲಿ ನಮಗೆ ಒಂದು ಚೂರು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಕೊಳ್ಳೋದ್ರಲ್ಲಿ ಏನಾಗುತ್ತೆ ಅಂದರೆ ನಮಗೆ ಒಂದಕ್ಕೆ ನಿಮಗೆ 10-15 ಬೆನಿಫಿಟ್ ಸಿಕ್ಕುತ್ತೆ. ಅದೇ ನೀವು ಇಂಗ್ಲೀಷ್ ಮೆಡಿಸಿನ್ ತೊಗೊಳಕ್ಕೆ ಹೋದರೆ ಟೆಂಪ್ರವರಿ, ಅದು ಒಂದು ತೊಗೊಳಕ್ಕೆ ಹೋದಾಗ 10-15 ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಸೊ ಆದಷ್ಟು ಮನೆಯಲ್ಲೇ ಮಾಡಿಕೊಂಡು ಇದನ್ನೆಲ್ಲ ತೊಗೊಳ್ಳಿ. ನಿಮಗೆ ಥ್ರೋಟು ಲಂಗ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಟಿಪ್ಸನ್ನು ನಾಳೆ ನಿಮ್ಮನ್ನ ಹೇಳ್ತೀನಿ.